ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನಿಂದ ಅನುಮತಿಯನ್ನು ಪಡೆದು ನಾನು ಹೊರಟಿರುವೆನು. ನನ್ನನ್ನು ನಗುನಗುತ್ತಾ ಕಳಿಸಿಕೊಡು ಉತ್ತರ. ಪ್ರಾಣೇಶ್ವರ, ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡದಲ್ಲಿ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರ ವಿವಾಹದ ಕಾಲದಲ್ಲಿ ಬಲರಾಮನೊಡನೆ ಯುದ್ಧವಾಡುವಾಗ ನಮ್ಮತ್ತೆಯವರು ಸಹಾಯಕರಾಗಿದ್ದರಂತೆ. ನಾನು ನಿಮಗೆ ಸಹಾಯಕಳಾಗುವೇನು? ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣವನ್ನು ಮಾಡಬೇಕಾಯಿತು. ಅದು ಅಲ್ಲದೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಪ್ರಾಣೇಶ್ವರ, ಸಾಕಿ ವಿನೋದ ಸರೋಜಾನನ, ಸಾಕಿ ವಿನೋದ ಸರೋಜಾನನ, ನಾವಲ್ಲಿ ನೈನಿನ್ನ ಪ್ರೇಮಾರ್ಚನ, ಪ್ರೇಮಾರ್ಚನ, ಕೋಪಿಸಿದಿರೋ ಸುಂದರಿ. ಸಾಕಿ ವಿನೋದ ಸರೋಜಾನನ, ನಾವಲ್ಲಿ ನೈನಿನ್ನ ಪ್ರೇಮಾರ್ಚನ, ಕೋಪಿಸಿದಿರೋ ಸುಂದರಿ. ನೀರೇ ಜನೆ ಪ್ರೇರುತ ಕೋಪವೇ, ನೀರೇ ಜನೆ ಪ್ರೇರುತ ಕೋಪವೇ, ಆನಂದವ ನೀಡು ನಾ ಬೇಡುವೆ, ಬೇಡುವೆ ಪ್ರಿಯನ ಬೇಡುವೆ. ನೀರೇ ಜನೆ ಪ್ರೇರುತ ಕೋಪವೇ, ಆನಂದವ ನೀಡು ನಾ ಬೇಡುವೆ, ನಾ ಬೇಡುವೆ ಪ್ರಿಯನ ಬೇಡುವೆ. ಕಾರುಣ್ಯ ಸೀಲೆ ಕೋಮಲ ಬಾಲೆ, ಕಾರುಣ್ಯ ಸೀಲೆ ಕೋಮಲ ಬಾಲೆ, ಸಂಗ್ರಾಮಕ್ಕೆಂತ ಹಾನಿ ಹೋಗುವೆ, ಸಂಗ್ರಾಮಕ್ಕೆಂತ ಹಾನಿ ಹೋಗುವೆ. ನೇತ್ರೆ ಋತ ಕೋಪವೇ, ಆನಂದವ ನೀಡು ನಾ ಬೇಡುವೆ, ನಾ ಬೇಡುವೆ ಪ್ರಿಯ ನಾ ಬೇಡುವೆ. ಭಾಮಿನಿ ರೂಪ ಸಾಕಿಂತ ಕೋಪ ಉತ್ತರ. ಭಾಮಿನಿ ರೂಪ ಸಾಕಿಂತ ಕೋಪ, ಕಾರುಣ್ಯ ಸಂಪನ್ನ ಲಾವಣ್ಯ ವೀರ, ವೀರಸತಿ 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 ಎಂತೀಗಾರ ರಾಜಿಸೆ, ವೀರಸತಿ ಎಂತಿದಾರ ರಾಜಿಸೆ. ನೀರೇ ಜನೆ ಪ್ರೇರುತ ಕೋಪವೇ, ಆನಂದವ ನೀಡು ನಾ ಬೇಡುವೆ, ನಾ ಬೇಡುವೆ ಪ್ರಿಯ ನಾ ಬೇಡುವೆ, ನಾ ಬೇಡುವೆ ಪ್ರಿಯ ನಾ ಬೇಡುವೆ. ಇದು ಉಪಹಾಸದ ಸಮಯವಲ್ಲ. ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಇಬ್ಬರು ಸೃಷ್ಟಿಕರ್ತರೆಂದು ತೋರುವುದು. ಘೋರ ಯುದ್ಧವನ್ನು ನಿರ್ಮಿಸಿದ ಹೃದಯಹೀನ ವಿಧಿಯೇ ಬೇರೆ, ಹಾಸ್ಯಮಯಿ ಗಾನಪ್ರಿಯೆಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಎರಡು ಸಂಬಂಧವಿಲ್ಲದ ವಿಭಿನ್ನ ಲೋಕಗಳು. ಇಲ್ಲ ದೇವ, ನಾನು ನಿಜವನ್ನೇ ಹೇಳುವೆನು.
ಒಬ್ಬ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಈವರೆಗೂ ಹಾಸಿಮೆಯಾದ ಗಾನಶೀಲ ಉತ್ತರೆಯನ್ನು ನೀನೇ ನೋಡಿರುವೆ ಅಲ್ಲವೇ? ಇನ್ನು ಮುಂದೆ ವೀರಾಂಗನೆಯಾದ ವೀರ ಉತ್ತರೆಯನ್ನು ನೀನೇ ನೋಡುವೆ. ಯುದ್ಧವು ಕ್ಷತ್ರಿಯ ಧರ್ಮ, ಆ ಧರ್ಮವನ್ನು ನೀನು ಪಾಲನೆ ಮಾಡಬೇಕಲ್ಲವೇ? ಹಾಗಾದರೆ ಸಂತೋಷ ಚಿತ್ತಳಾಗಿ ನೀನು ನನ್ನನ್ನು ಕಡಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ದೇವ. ಮನಸ್ಸಿನಲ್ಲಿ ದುಃಖವನ್ನು ಇಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಡ್ಗೊಳ್ಳಲಾಗದವಳು ವೀರಾಂಗನೆ ಹೇಗೆ ಆದಾಳು? ಉತ್ತರೆ ವೀರಸತಿ ತನ್ನ ಭಾಗ್ಯದ ಕರ್ತವ್ಯವನ್ನು ಸಾಹಸವದನಿಯಾಗಿ ನಿರ್ವಹಿಸುವಳು. ನಾನು ನೋಡುತ್ತಿರುವುದೇನನ್ನು ಈಶ್ವರ? ಸ್ವರ್ಣದ ಪುತ್ತಳಿಯಲ್ಲಿ ಸಿರಿಸದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ. ಧನ್ಯ ಉತ್ತರ, ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರೀ ರತ್ನಳು. ನೀನು ಕ್ಷತ್ರಿಯ ರತ್ನನು. ಯುದ್ಧವು ನಿನ್ನ ಗೌರವ ಅಲ್ಲವೇ? ಹಾಗಾದ್ರೆ ಆದರೆ ನಿನಗಾವ ಗೌರವವೂ ಇಲ್ಲವೋ? ಇರುವುದು ದೇವ. ಪುರುಷನ ಗೌರವವೇ ನಾರಿಯ ಗೌರವವಲ್ಲವೇ? ಅದೇ ಕೀರ್ತಿ ಸಂಪತ್ತಲ್ಲವೇ? ಪ್ರೇಮ ಬನದ ಚಂದ್ರಮಾ ಮುಖನಸು ನಾಚಿ ನಗುವ ಸುಂದರ ಸಖಿಗಾನದ ನೀಡಿದ ಗುಣಸಾಗರ ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ಹೃದಯದ ದುಃಖಾವೇದಗಳನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗುದುರಿಸದೆ ತಮ್ಮ ಪತಿ ಪುತ್ರರನ್ನು ಯುದ್ಧರಂಗಕ್ಕೆ ಬೀಳ್ಕೊಟ್ಟಿರುವರು. ಆದರೆ ಅವರಿಗಾವ ಗೌರವವೂ ಇಲ್ಲವೋ? ಇರುವುದು ದೇವ. ಪುರುಷನ ಗೌರವೇ ನಾರಿಯ ಗೌರವಲ್ಲವೇ? ಅದೇ ಕೀರ್ತಿ ಸಂಪತ್ತಲ್ಲವೇನು? ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ಪ್ರಾಣೇಶ್ವರ ನನಗಾಗಿ ದುಃಖಿಸುವುದಿಲ್ಲವೆಂದು ಹೇಳು ಪ್ರೇಯಸಿ. ಅಳುವುದಿಲ್ಲ ದೇವ. ನಿಮ್ಮ ಆಜ್ಞೆಯನ್ನು ಮೀರಿ ನನ್ನ ಕಣ್ಣಿಂದ ಒಂದು ತೊಟ್ಟು ಕಂಬನಿ ಈ ಭೂಮಿಗೆ ಬಿದ್ದರು ನನ್ನ ಕೈಯಾರೆ ನನ್ನ ಕಣ್ಗಳನ್ನು ಕಿತ್ತು ನಿಮ್ಮ ಚರಣಕ್ಕೆ ಅರ್ಪಿಸುವೆನು. ಉತ್ತರೆಯು ವೀರಸತಿ, ಅಳಿಯ ಪತಿಯಾಜ್ಞೆಯೇ ದೇವರ ಆಜ್ಞೆ ಇದ್ದಂತೆ. ಆಹಾ ಉತ್ತರ, ಬಯಸುತ್ತಿದೆ ಮನದಾಸೆಯಿಂದ ಬಯಸುತ್ತಿದೆ
ನೀನು ಹಾಕಿದ ಪ್ರೇಮದ ವಿಜಯ ಮಾಲಿಕೆಯಿಂದ ನಾನು ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವೆನು. ನನಗಿನ್ನೂ ಅಪಜಯವಿಲ್ಲ. ಹೌದು ಸ್ವಾಮಿ, ನಿಮಗೆ ಅಪಚಯವಿಲ್ಲ. ಕುಮಾರ, ಕುರುಕ್ಷೇತ್ರದ ಧರ್ಮ ಯುದ್ಧದಲ್ಲಿ ನಿನ್ನಂತಹ ವೀರ ಯೋಧನಿಗೆ ತ್ರಿಕಾಲದಲ್ಲಿಯೂ ಅಪಜಯವಿಲ್ಲ ಕಂದ. ಅಮ್ಮ, ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸಲಿ. ಯುದ್ಧಕ್ಕೆ ನನಗೆ ಅನುಮತಿಯನ್ನು ಕೊಡುತ್ತಾಯೇ? ಕುಮಾರ, ಈ ದಿನ ನೀನು ದ್ರೋಣನ ಚಕ್ರವ್ಯೂಹವನ್ನು ಬೇಯಿಸುವುದಾಗಿ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆ ಮಾಡಿದಂತೆ ಇದು ನಿಜವೇ ಕಂದ? ಹೌದು ತಾಯಿ. ಇಂದು ಸುಭದ್ರಾ ದೇವಿಯು ವೀರಮಾತಿ ಎಂಬುದನ್ನು ಜಗತ್ತಿಗೆ ತಿಳಿಸುವನು. ಆಚಾರ್ಯ ದ್ರೋಣಾಚಾರ್ಯನು ಇಂದಿನ ನನ್ನ ಅಸಮಸಾಹಸದಿಂದ ಸ್ತಂಭಿತನಾಗುವನು. ನನ್ನನ್ನು ಆಶೀರ್ವದಿಸು ತಾಯಿ. ನಿನ್ನ ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣ ಪರಮಾತ್ಮನ ಮಹಿಮೆ, ಪಾಂಡುನಂದನನ ಆಶೀರ್ವಾದವು, ಈ ಉತ್ತರೆಯ ಸೌಭಾಗ್ಯವು ನಿನ್ನನ್ನು ಎಡೆಬಿಡದು ರಕ್ಷಿಸಿ. ಹೋಗಿ ಜಯಶೀಲನಾಗು ಕಂದ, ಜಯಶೀಲನಾಗು. ಧನ್ಯನಾದೆನೋ ಅಮ್ಮ, ಅನುಗ್ರಹಿತನಾದನು. ನಿನ್ನ ಆಶೀರ್ವಾದದ ಮಹಿಮೆಯಿಂದ ದ್ರೋಣನ ಚಕ್ರವ್ಯೂಹದ ಕೋಟೆಯನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸಿದನು. ಉತ್ತರ ನಗು ನಗುತ್ತಾ ನನ್ನನ್ನು ಕಳುಹಿಸಿಕೊಡು. ಹಾಗೆ ಆಗಲಿ ತಾಯೇ. ನೋವೇ ಏನೆಂದು ಹರಿಯದ ಈ ನನ್ನ ಮುತ್ತು ಮಲ್ಲಿಗೆಯನ್ನು ನಿಮ್ಮ ಕೈಯಲ್ಲಿಡುವೆನು. ಇಂದಿನ ಯುದ್ಧದ ದುರ್ಬಲ ಸಂದೇಹವು ಅದನ್ನು ಸುಡದಿರಲಿ ತಾಯಿ. ಒಂದು ವೇಳೆ ಇಂದಿನ ಮಹತ್ಸಾಹಸದಲ್ಲಿ ನಾನೊಂದು ವೇಳೆ ಕುಮಾರ, ಅಭದ್ರವು ನುಡಿಯಬಾರದು. ರಣಭೂಮಿಯು ತಾಯಿ ಮಡಿಲಂತೆ, ಶಸ್ತ್ರಾಸ್ತ್ರಗಳು ಹೊರಟಿದ್ದ ಬಂಧುಗಳಂತೆ, ಕೀರ್ತಿಯು ನೆಚ್ಚಿನಂತೆ. ಅಂಜಿ ನಿರಾಶನಾಗಬೇಡ. ಯುದ್ಧದಲ್ಲಿ ಜಯಶೀಲನಾಗಿ ಹೋರಾಡಬೇಕು, ತಿಳಿಯಿತೆ? ಅನುಗ್ರಹಿತನಾದನೋ ಅಮ್ಮ, ನಾನಿನ್ನು ಬರುವೆನು. ಹೋಗಿ ಬಾಕಂದ. ಮೃತ್ಯುಂಜಯನಾದ ಭೀಷ್ಮನು ಪರಾಜಿತನಾಗಿ ರಣರಂಗದಲ್ಲಿ ಮಲಗಿರುವನು. ಇನ್ನು ಜರಾಜೀರ್ಣನಾದ ದ್ರೋಣನಿಗೆ ಸೇನಾಧಿಪಟ್ಟ. ಈ ರಣಯಜ್ಞದ ಹತ್ಯಾಕಾಂಡವು ಈ ದ್ರೋಣನ ಬೆನ್ನ ಹಿಂದೆ ಬಿತ್ತಿರುವುದು. ಹೇ ಕೃತಾಂತ, ನಿನ್ನ ರಣಸಂಗ್ರಮವು ನನ್ನನ್ನು ಎಲ್ಲಿಂದ ಎಲ್ಲಿಗೆ ನಿಲ್ಲಿಸಿತ್ತು. ವಿಧಿಹಾಟಯಂತೆ ಹುದೋ ಬಲ್ಲವರೋ ಯಾರೋ. ವಿಧಿಹಾಟಯಂತೆ ಹುದೋ ಬಲ್ಲವರೋ ಯಾರೋ. ವ್ಯಸನ ಕಾಡಿಸಿ ಮನಕ್ಕೆ ಬರಿದ ಚಿಂತೆಯ ಬೆರೆಸೆ. ವ್ಯಸನ ಕಾಡಿಸಿ ಮನಕ್ಕೆ ಬರಿದ ಚಿಂತೆಯ ಬೆರೆಸೆ. ವಿಧಿಹಾಟಯಂತೆ ಹುದೋ ಬಲ್ಲವರು ಯಾರೋ. ಅತುಲ ಸಾಹಸಿ ಭೀಷ್ಮ ಸಾಹಸಿ ಭೀಷ್ಮ ರಣದೊಳಗೆ ಮಲಗಿರಲು. ಅತುಲ ಸಾಹಸಿ ಭೀಷ್ಮ ರಣದೊಳಗೆ ಮಲಗಿರಲು. ಕುರುಪತಿಯ ಅಪಜಯಕ್ಕೆ
ನಾಂದಿಯಾಯಿತೆ ಸಮಯ. ಕುರುಪತಿಯ ಅಪಜಯಕ್ಕೆ ನಾಂದಿಯಾಯಿತೆ ಸಮಯ. ವಿಧಿಹಾಟಯಂತೆ ಹೋಗೋ ಬಲ್ಲವರು ಯಾರೋ, ವ್ಯಸನ ಕಾಡಿಸಿ ಮನಕ್ಕೆ ಬರಿದ ಚಿಂತೆಯ ಬೆರಕೆ. ವ್ಯಸನ ಕಾಡಿಸಿ ಮನಕ್ಕೆ ಬರಿದ ಚಿಂತೆಯ ಬೆರಕೆ. ವಿಧಿಹಾಟಯಂತೆ ಹೋದೋ ಬಲ್ಲವರು ಯಾರೋ, ಬಲ್ಲವರು ಯಾರೋ. ದ್ರೋಣರು ರಚಿಸುವ ಯುವವ ಬೇವಿಪ್ಪ ತಿಳಿದರು ದೊರೆಯೊಳಗಿರುತ್ತೀಯರೇ. ಹರನಳು ವರವನ್ನು ಪಡೆದ ಕಲಿಯನು, ಹರನಳು ವರವನ್ನು ಪಡೆದ ಕಲಿಯನು ದುರದಳು ಜಯಿಸುವರಿರುತ್ತೀಯರೇ. ದುರದಳು ಜಯಿಸುವರಿರುತ್ತೀಯರೇ. ಹರಿಗಳ ಶಿರವನ್ನು ಕಡಿ ಕಡಿದಿಡುತ್ತಲೇ, ಹರಿಗಳ ಶಿರವನ್ನು ಕಡಿ ಕಡಿದಿಡುತ್ತಲೇ ಪುಡಿ ಪುಡಿ ಕುಟ್ಟುವ ದುರದಳು ನಾ, ಪುಡಿ ಪುಡಿ ಕುಟ್ಟುವ ದುರದಳು ನಾ. ದ್ರೋಣರು ರಚಿಸುವ ಯುವವ ಬೇಬಿ ಬಾ. ಭಗವಂತನಾದ ಶಂಕರ ವರಬಲದಿಂದ ಪಾಂಡವರಲ್ಲಿ ಅರ್ಜುನ ನುಳಿದು ಏನು ಮಿಕ್ಕ 4 ಸೋಲಿಸಬಲ್ಲೆ. ಆದರೆ ಈವಾಗ ಅಭಿಮನ್ಯುವಿನ ಭಯವಿಲ್ಲ. ಧರ್ಮರಾಯ, ಭೀಮ, ನಕಲ ಸಹದೇವಾದಿಗಳೇ, ನೀವೇನಾದರೂ ಇದಕ್ಕೆ ತಲೆ ತೂರಿದರೆ ನಿಮ್ಮ ತಲೆ ಪೂರ್ಣಗಳು ನುಚ್ಚು ನೂರಾಗುವುದನ್ನು ಮರೆಯಬೇಡಿ. ಜಿಂಕೆಯನ್ನು ಬೇಟೆಯಾಡುತ್ತಿದ್ದ ನೀಚನೆ ಇದೋ ನೋಡು, ಸಿಂಹವು ಎದುರಾಗಿರುವುದು. ಯಾರು? ನನ್ನ ಕ್ರೋಧಾದ ಸಹಿಂದ ನೀನು ತಂದು ಬಂದಿರೋ ಪೃಷ್ಠಾನವನ್ನು ಕಕ್ಕಬೇಕಾಯ್ತು. ಹೆಚ್ಚರಿಕೆ. ಏನು ಕಕ್ಕುವುದೇ? ಅದು ಹುಕ್ಕಿ ಬಂದು ಎಲ್ಲಿ ವಿಷವಾಗಿ ನಿನ್ನ ಪಾಲಿಗೆ ಪರಿಣಮಿಸುವುದೆಂದು ವ್ಯತಪಡುತ್ತಿರುವೆಯಾ? ಏನು ಹೋಗಿ ಬಂದ ವಿಷವಾಗುವುದೇ? ಎಲ್ಲ ಕುನ್ನಿ ಹುಡುಗನೆಂದು ಸುಮ್ಮನಿದ್ದರೆ ನಿನ್ನ ಆಟವು ಬಲವಾಯಿತು. ನಿನ್ನ ಅಪೇಕ್ಷೆ ಏನು? ರಣರಂಗದಲ್ಲಿ ಯುದ್ಧವನ್ನು ಮಾಡಿ ಪ್ರಾಣವನ್ನು ಬಿಡುವೆಯೋ, ಅಥವಾ ರಣರಂಗದಲ್ಲಿ ಯುದ್ಧವನ್ನು ಮಾಡದೆ ಪ್ರಾಣವನ್ನು ಉಳಿಸಿಕೊಳ್ಳುವೆಯೋ? ಏನು ಪ್ರಾಣವನ್ನು ಉಳಿಸಿಕೊಳ್ಳುವುದೇ? ಎಲಹೆಲವೋ ಚಕ್ರವ್ಯೂಹದ ಕೋಟೆಯ ಬಾಗಿಲನ್ನು ಕಾಯುತ್ತಿರುವ ನೀಚ, ನಿನಗೆ ಪೌರುಷದ ಮಾತು. ಧೈರ್ಯವಿದ್ದರೆ ಸಿದ್ಧನಾಗು ಯುದ್ಧಕ್ಕೆ. ಏನು ನನ್ನ ಪರಾಕ್ರಮವನ್ನು ತಿಳಿಯದೆ ಯುದ್ಧಕ್ಕೆ ಆಹ್ವಾನಿಸುತ್ತಿರುವ ನೀಚ, ಸಿದ್ಧನಾಗು ಯುದ್ಧಕ್ಕೆ. ಸಿದ್ಧನಾಗು ಮುಚ್ಚಿದ್ದಕ್ಕೆ. ಸಿದ್ಧನಾಗು. ಈ ನೀಚನು ಮೂರ್ಛಿತನಾದನು. ಇದೇ ಸಮಯದಲ್ಲಿ ನಾನು ವ್ಯೂಹವನ್ನು ಭೇದಿಸುವ ಕಾರ್ಯದಲ್ಲಿ ತೊಡಗುವೆನು. ಇನ್ನು ನನ್ನ ದಾವಾಗ್ನಿ ಹತ್ತಿ ಉರಿಯಲಾರಂಭಿಸಿ ದುರ್ಯೋಧನನು ಪುತ್ರ ಶೋಕದಿಂದ ಅಂಬಲಿಸುವನು. ಈ ಶಕುನಿಗೀಗ ಆನಂದ, ಪರಮಾನಂದ. ಆದರೆ ಸೋಲಿನಿಂದ ಹತಾಶನಾಗಿರುವ ದುರ್ಯೋಧನನು ಪಾಂಡವರೊಡನೆ ಸಂಧಿಗಿಳಿದರೆ, ಅದಕ್ಕವರು ಒಪ್ಪಿದರೆ, ಇಲ್ಲ ಇಲ್ಲ, ಹಾಗಾಗುವುದಿಲ್ಲ, ಆಗಲಾರದು, ಆಗಕೂಡದು. ಈ ಶಕುನಿಯ ಪ್ರಶ್ನೆಯು ಎಂದೂ ಭಂಗವಾಗುವುದಿಲ್ಲ. ಆರ್ಯಾವರ್ತದಲ್ಲಿ ಇದಕ್ಕೊಂದು ತಂತ್ರವನ್ನು ಹೂಡುವೆನು.
ಆರ್ಯಾವರ್ತದಲ್ಲಿ ಯಾರು ಎಂದು ಕಂಡು ಕೇಳರಿಯದ ದುಸ್ಸಾಹ ಅತ್ಯಾಚಾರವೊಂದು ಇಂದಿನ ಕುರುಕ್ಷೇತ್ರ ಯುದ್ಧದಲ್ಲಿ ನಡೆಯುವಂತೆ ಮಾಡುವೆನು. ಆ ನೆಪದಿಂದ ದಗ್ಧತರಾದ ಪಾಂಡವರು ಸಂಧಿಗೆ ಸಮ್ಮತಿಸಲಾರರು. ಕುಮಾರ ಅಭಿಮನ್ಯು, ಇಂದಿನ ಅಧರ್ಮ ಯುದ್ಧದಲ್ಲಿ ನೀನು ಮೃತನಾಗುವೆ. ನನ್ನನ್ನು ಕ್ಷಮಿಸು ಮಗು. ಏಕೆಂದರೆ ಕುರುಕುಲವನ್ನು ಸಮೂಲಗ್ರಹವಾಗಿ ನಾಶ ಮಾಡಬೇಕಾದರೆ ಅರ್ಜುನನ ಹೃದಯದಲ್ಲಿ ದ್ವೇಷಾಗ್ನಿಯು ಪ್ರಜ್ವಲಿಸಬೇಕು. ಅದಕ್ಕೆ ನಿನ್ನ ಮರಣ ಅವಶ್ಯಕ, ಅತ್ಯವಶ್ಯಕ. ಮೂರ್ಖ ಕೌರವ, ನಿನ್ನ ವಂಶದ ಬೇರನ್ನು ಕೀಳುವ ತನಕ ಈ ಶಕುನಿಯ ರೋಷ ಹಾರದು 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 ಶಕುನಿಯ ರೋಷ ಬೇರೂರದು ಕೌರವ ವಂಶ. ಹಾರದು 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 ಶಕುನಿಯ ರೋಷ ಬೇರೂರದು ಕೌರವ ವಂಶ. ಮಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವೆನ. ಮಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವೆನ. ಹೆಪ್ಪಿಸಿ ಕುರು ಪಾಂಡವರ ಮೇಲೆಪ್ಪಿಸಿ ಕುರು ಪಾಂಡವರ ತಲೆ ಹಾರಿಸುವೆನ ದುರ್ಯೋಧನ. ಹಾರದು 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 ಶಕುನಿಯ ರೋಷ ಬೇರೂರದು ಕೌರವ ವಂಶ. ಆರಿಸಿ ಕಲಹ ಪತಾಕೆ ಅದರೊಳ್ಳು ತೂರಿಸಿ ದೇಶ ಸಲಾಗೆ. ಆರಿಸಿ ಕಲಹ ಪತಾಕೆ ಅದರೊಳ್ಳು ತೂರಿಸಿ ದೇಶ ಸಲಾಗೆ. ಕೂಡಿಸಿ ಕುರು ಪಾಂಡವರ ಜತೆಗೂಡಿಸಿ ಕುರು ಪಾಂಡವರ ನಾ ಹಣ್ಣುಗೆಯ ಮನೆಗೆ ಕೌರವರ. ಸುಯೋಧನ, ಹಾರದು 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 ಶಕುನಿಯ ರೋಷ ಬೇರೂರದು ಕೌರವ ವಂಶ. ಹಾರದು ಶಕುನಿಯ ರೋಷ ಬೇರೂರದು ಕೌರವ ವಂಶ. ಪರಣದಯದಿಂದ ಪರಮೇಶ್ವರದಯದಿಂದ ನಾಂ ಜಯಿಸಿದನು ವೀರ ಪಾಂಡುನಂದನರೋ. ದುರದೊಳ್ ಸೂರ್ಯನೆಂದರಿಸಿರುವ ದುರದೊಳ್ ಸೂರ್ಯನೆಂದರಿಸಿರುವ ಅಭಿಮನ್ಯುವನ್ನು ಕೊಲ್ಲದಿದ್ದರೆ ನಾವು ಸೈನ್ಯವನ್ನೇ ಮಾದೇವನ ವರ ಪ್ರಸಾದದಿಂದ ಧರ್ಮರಾಯ ಭೀಮ ನಕಲ ಸಹದೇವಾದಿಗಳನ್ನು ತಡೆಗಟ್ಟಿದನು. ಆದರೆ ಈ ಅಭಿಮಾನಿ ಎದುರು ನಾನು ಪರಾಜಯವನ್ನು ಒಪ್ಪಿಕೊಳ್ಳಬೇಕಾಯಿತು. ದ್ರೋಣರ ಸಮ್ಮುಖದಲ್ಲಿ ನಾವು 7 ಜನ ಮಹಾರಥಿಕರು 7 ಬಾರಿ ಆಕ್ರಮಣವನ್ನು ಮಾಡಿ 7 ಬಾರಿ ಸೋತಿದ್ದಾಯಿತು. ಫಲೆ
ಬಲೆ ಅಭಿಮನ್ಯು ಬಲೆ. ಈ ಸಾಲಿನಿಗೆ ಖಂಡಿತ ಉಳಿಗಾಲವಿಲ್ಲ. ನಮ್ಮಿಬ್ಬರೊಬ್ಬರು ಹತವಾಗಲೇಬೇಕು. ಇದು ಈ ಸಾಯ್ದವನ ಕೊನೆಯ ಪ್ರಯತ್ನ. ವಿಜಯ, ಈಗಲೂ ವಿಜಯವೇ ಉಂಟಾಯಿತು. ಬಾರಿ ಬಾರಿಗೂ ಪಾಂಡವರ ಪರಾಕ್ರಮಕ್ಕೆ ಸೋತು ಓಡಿ ಹೋಗಿದ್ದ ಏಣಿಗಳೇ ನಾಚಿಕೆಯಾಗುವುದಿಲ್ಲವೇ? ಪುನಃ ತಲೆ ಎತ್ತಲು ಬಂದಿರುವಿರಾ? ಬನ್ನಿರಿ ನೀಚರೇ. ಬಲರ ಬಳಿರ ಫಲ ವಿನೋದ ಬಳಿರ ಬಾಪುರೇ, ಬಲರ ಬಳಿರ ಫಲ ವಿನೋದ ಬಳಿರ ಬಾಪುರೇ. ಹಿರಿದು ಕರಿದು ಬರದಿ ಕರದಿ ಕುರುನೀಚ ಕೌರವರ, ಹಿರಿದು ಹರಿದು ಕರದಿ ಕರದಿ ಕುರುನೀಚ ಕೌರವರ. ಕಡಿದು ತಲೆಯ ನರಕಲೆಗಳ ಕಡಿದು ತಲೆಯ ನರಕಣೆಗಳ ಬಣವೆಗಳನ್ನು ಹಾಕುವೆ, ಬಣವೆಗಳನ್ನು ಹಾಕುವೆ. ಬಲಾರ ಬಳಿರ ಬಲು ವಿನೋದ ಬಳಿರ ಬಾಪುರೇ, ಬಳಿರ ಬಾಪುರೇ, ಬಳಿರ ಬಾಪುರೇ. ಎಂತಹ ಅನರ್ಥವನ್ನು! ಹೇ ಜಗದೀಶ್ವರ, ನೀನಿದಕ್ಕೆ ಸಾಕ್ಷಿ. ಕೌರವರ ಅನ್ನದಿಂದ ಪರಿಪುಷ್ಟರಾದ ಎಲೈ ಕಾಪುರುಷರೇ, 2 ಇಡೀ ಅನ್ನದ ಸಲುವಾಗಿ, 2 ಇಡೀ ಅನ್ನದ ಸಲುವಾಗಿ ನ್ಯಾಯ, ನೀತಿ, ಧರ್ಮ, ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟಿರ. ನನ್ನ ರಥವು ಭಂಗವಾಯಿತು, ನನ್ನ ಧನಸ್ಸು ಮುರಿಯಿತು, ಬತ್ತಳಿಕೆಯು ಬರಿದಾಯಿತು. ನನ್ನಲ್ಲಿ ಈ ಚಕ್ರದ ಹೊರತಾಗಿ ಮತ್ಯಾವ ಆಯುಧವೂ ಇಲ್ಲ. ಇಂತಹ ನನ್ನನ್ನು ನೀವೇಳು ಜನ ಮಹಾರಥಿಕರು, ವೀರಾದಿ ವೀರರು ಏಕಕಾಲದಲ್ಲಿ ಆಕ್ರಮಣ ಮಾಡುವಿರಾ? ಧಿಕ್ಕಾರವಿರಲಿ ನಿಮ್ಮ ವರ್ತನೆಗೆ. ಆಕ್ರಮಣ ಮಾಡಿರಿ. ಅಭಿಮಾನ್ಯವನ ಒಂದಲ್ಪ ಚಕ್ರದ ಭಯದಿಂದ ಹಿಮ್ಮೆಟ್ಟುವಿರಾ? ದುಶ್ಯಾಸನ! ಹಾಗಾದರೆ ಈ ಚಕ್ರದ ಮಹಿಮೆಯನ್ನು ನಿಮಗೆ ತೋರಿಸುವೆನು. ಆಕ್ರಮಣ ಮಾಡಿರಿ. ಅಭಿಮಾನಿಯು ನಿರಸ್ತನಾದನು. ದುಶ್ಯಾಸನ! ಈ ಬಾಹುಗಳಲ್ಲಿ ಬಲವಿರುವವರೆಗೆ ಅಭಿಮನ್ಯು ಎಂದಿಗೂ ನಿಸ್ತ್ರನಾಗುವುದಿಲ್ಲ. ಅಭಿಮನ್ಯು ಶಪಥವನ್ನು ಮಾಡಲು ಈ ಸಾಯ್ದವನೊಬ್ಬನಿರುವನು. ಧಿಕ್ ಸೈಂಧವ, ಧಿಕ್! ಈ ನಿನ್ನ ವಂಚನೆಯಿಂದ ವಿರೋಚಿತವಾದ ಯುದ್ಧ ರೀತಿಯನ್ನು ಕಟುಕನ ಹಿಂಸಾ ಕ್ರಿಯೆಗಿಂತ ನೀಚವಾಗಿ ಮಾಡಿರುವೆ. ಬನ್ನಿರಿ ನನ್ನ ಹೇರಿಗಳೇ, ಒಬ್ಬೊಬ್ಬರಾಗಿ ನಿರಾಯುಧನಾದ ನಾನು ನಿಮ್ಮೆಲ್ಲರೊಡನೆಯೂ ಹೋರಾಡುವೆನು. ಸಿದ್ಧರಾಗಿರಿ. ಸಿದ್ಧನಾಗು. ಹೊಡೆಯಿರಿ. ನಿಲ್ಲಿಸಿ, ನಿಲ್ಲಿಸಿ. ಭಲೆ ಭಲೆ ಅಭಿಮನ್ಯು, ಭಲೆ. ನಿನ್ನನ್ನು ಮಗನಾಗಿ ಪಡೆದ ನನ್ನ ತಮ್ಮ ಪಾರ್ಥ ನಿಜಕ್ಕೂ ಧನ್ಯ. ಭಾಮಗು, ಒಂದು ಸಾರಿ ನನ್ನನ್ನು ಆಲಂಗಿಸು. ಇದು ನಿಜವೇ ದೊಡ್ಡಪ್ಪ? ನಿಜ ಕಂದ. ಹಾಗಾದರೆ ನಾನು ನಿನ್ನನ್ನು ಆಲಂಗಿಸುವೆನು. ಭಾಮಗು, ದೈವವೇ, ನೀನು ನನ್ನಲ್ಲಿ ಪರಾನ್ಮುಖನಾದೆಯಾ? ಆಚಾರ್ಯ, ಆಚಾರ್ಯ, ತಂದೆಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರುವು, ಕೌರವರ ದಳಪತಿ, ಬ್ರಾಹ್ಮಣ ತಿಲಕ, ನಿಮ್ಮ ಸೇನಾಧಿಪತ್ಯದಲ್ಲಿ ಇಂತಹ ಅನರ್ಥ ಉಂಟಾಯಿತೆ. ಈಶ್ವರ, ಕ್ಷತ್ರಿಯೋಚಿತವಾದ ಆಶೋತ್ತರಗಳಿಂದ ವಂಚಿತನಾಗಿ ಈ ನವತಾರುಣ್ಯದಲ್ಲಿ ಆಚಾರ್ಯ, ಮಡಿದು ಹೋದೆಯ ಮುತ್ತಿನ ಕುವರ, ಮಡಿದು ಹೋದೆಯ ಮುತ್ತಿನ ಕುವರ.
ಭಾರದ ಲೋಕಕ್ಕೆ ನೀನೆಂದು ಬೋಧೆಯ ಭಾರದ ಲೋಕಕ್ಕೆ ನೀನೆಂದು ಬೋಧೆಯ ಬೋಧೆಯ ಮುತ್ತಿನ ಕುವರ ಭಾರದ ಲೋಕಕ್ಕೆ ನೀನೆಂದು ಬೋಧೆಯ ಭಾರದ ಲೋಕಕ್ಕೆ ನೀನೆಂದು ಬೋಧೆಯ ಮಡಿದು ಬೋಧೆಯ ಮುತ್ತಿನ ಕುವರ ರಚಿಸಿದ ಚಕ್ರವ್ಯೂಹ ದ್ರೋಣರು ರಚಿಸಿದ ಚಕ್ರವ್ಯೂಹ ದುರುಳರ ಸಂಚಿನ ಚಕ್ರವ್ಯೂಹ ದುರುಳರ ಸಂಚಿನ ಚಕ್ರವ್ಯೂಹ ಮಡಿದು ಹೋದೆಯ ಮುತ್ತಿನ ಕುವರ ಮಡಿದು ಹೋದೆಯ ಮುತ್ತಿನ ಕುವರ ಇದುವೇ ಚಕ್ರವ್ಯೂಹ ದುರುಳರ ಸಂಚಿನ ಜಯ ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಮಂಗಳದಾಯ ಹರಿಯೇ ಜಯ ಪಾವ